ಯಾರು? ಧನಂಜಯ ಬಂದು ಎಷ್ಟು ಹೊತ್ತಾಯಿತು? ಈ ಚರಣದಡಿಯಲ್ಲಿ ಏಕೆಯ ಕುಳಿತೆ? ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ? ಪರಮಾತ್ಮ, ನಿನ್ನ ಚರಣ ಸನ್ನಿಧಿಯೇ ನನಗೆ ಸ್ಥಾನ, ಅದುವೇ ಮಹಾಪ್ರಸಾದ. ಯಾರು? ಮತ್ತೆಂದ್ಯಾರು? ದುರ್ಯೋಧನ ಸಾರ್ವಭೌಮ ಚಕ್ರೇಶ್ವರ. ಓ ಕೌರವೇಶ್ವರ, ಯಾವಾಗ ಬಂದೆ? ಕುಶಲವೇ? ಸಮಾಚಾರವೇನು? ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಹುದಾಗಿತ್ತಲ್ಲ. ಕುರುಚಕ್ರವರ್ತಿಯಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ ಬಾಬಾ. ಬಾಮ ರಮಣ, ನಿದ್ರೆ ಮಾಡುವವರನ್ನ ಬಡಿದೆಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ರಾವೇಶಧಾರಿಗಳನ್ನ ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಸಮಯಗಳೇ ಕಳೆದು ಹೋದರು. ಎಚ್ಚರಗೊಳ್ಳದ ನೀನು ಈ ನಿನ್ನ ಪ್ರಾಣ ಮಿತ್ರ ಅರ್ಜುನನು ಬಂದು ಮಾಧವ, ಮಧುಸೂದನ, ಕೃಷ್ಣ ಎಂದೊಡನೆ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭ ಮಾಡಿಬಿಟ್ಟೆಯಲ್ಲ. ನಾನೇನು ಹರಿಯದವನೇ ಈ ನಿನ್ನ ಕಪಟ ನಾಟಕವನ್ನ? ಹಾಗೇನು ಇಲ್ಲ ಬಾವಾ, ನೀವು ಬಂದದನ್ನು ನೋಡಲೇ ಇಲ್ಲ. ಅದಿರಲಿ, ನೀವಿರುವರು ಇಲ್ಲಿ ಏಕಕಾಲದಲ್ಲಿ ಬಂದ ಸಮಾಚಾರ? ಕೃಷ್ಣ, ಭಾರ್ಗರದು ಬರುತ್ತಿರುವ ಪ್ರಳಯಾಗ್ನಿ ಜ್ವಾಲೆಯಂತೆ ನಮಗೂ ಆ ಪಾಂಡವರಿಗೂ ಭೀಕರವಾದ ಯುದ್ಧ ಸನ್ನಿಹಿತವಾಗಿರುವುದು. ಅದರಲ್ಲಿ ನೀನು ನನ್ನ ಪಕ್ಷವನ್ನ ವಹಿಸಬೇಕೆಂದು ಪ್ರಾರ್ಥಿಸಲು ಬಂದಿರುವೆ. ಏನು ಯುದ್ಧವೇ? ಬೇಡ ಬಾಬಾ, ಬೇಡ. ನನ್ನ ಮಾತನ್ನು ಕೇಳು. ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಗೋ ನಿರಾಸೆ. ಭರತ ಕಂಡ ಪ್ರಳಯದೇ ಲಾಭಯಾರಿಗೋ ಸಂತಾಪ ದುರಿತ ಬೇಡವೋ ಈ ಹಠ ಸಮರ ಸಾಹಸ ಆಲೋಚಿತ. ಭರತ ಕಂಡ ಪ್ರಳಯದೇ ಲಾಭಯಾರಿಗೋ ಲಾಭಯಾ. ಭರತ ಭೂಮಿ ಹಾಳ ಬಯಸಿ ಅನುಜರಲ್ಲಿ ದ್ರೋಹ ಬೆಸಗಿ ಭರತ ಭೂಮಿ ಹಾಳ ಬಯಸಿ ಬಂದು ಬಳಗರ ಕದಿಂದ ಮರಣ ಹೋಮ ಮಾಡಬೇಡ, ಮಾತನಾಡಿ
ಭರತ ಕಂಡ ಪ್ರಳಯದಿ ಸಂತಾಪ ದುರಿತ ಬೇಡವೋ ಇಲ್ಲಿ ಹಠ ಸಮರದಾಸ ಅನುಚಿತ ಭರತ ಕಂಡ ಪ್ರಳಯದಿ ಲಾಭ ಯಾರಿಗೋ ಲಾಭ ಯಾರಿಗೋ. ಬಾಬಾ, ನೀನು ಮೊದಲೇ ಬಂದು ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂಶಯವಿಲ್ಲ. ಆದರೆ ಕೇವಲ ನೆಲದ ಆಸೆಗಾಗಿ ಅಣ್ಣ ತಮ್ಮಂದಿರಾದ ನೀವುಗಳು ಒಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು. ಕೃಷ್ಣ, ಈ ನಿನ್ನ ಒಣವೇದಾಂತವನ್ನು ಕೇಳಲು ನಾನು ಅಲ್ಲಿಂದ ಇಲ್ಲಿಗೆ ಬರಬೇಕಾಗಿರಲಿಲ್ಲ. ದಾಯಾದಿಗಳ ಪಂಥ ವಿದ್ಯಾರ್ಥವಾಗಬೇಕಾದರೆ ಈ ನಿನ್ನ ಒಣವೇದಾಂತದಿಂದಲ್ಲ, ಅದು ರಣಾಂಗಣದಲ್ಲಿ ಮಾತ್ರ. ಈಗೇನು ನೀನು ನನಗೆ ಸಹಾಯ ಮಾಡುವೆಯೋ ಇಲ್ಲವೋ ಹೇಳಬಹುದು ಕೃಷ್ಣ. ಪಾರ್ಥ, ಕೇಳಿದೆಯಾ ನಿಮ್ಮ ಅಣ್ಣನ ಆಡ್ತಿರೋ ಮಾತುಗಳನ್ನು? ಹೇಳಿದನು ಪರಮಾತ್ಮ. ನೀನು ಸಹ ಯಾವ್ದಾರೋ ಸಹಾಯವನ್ನು ಅಪೇಕ್ಷಿಸಿ ಬಂದೆ ಎಂದು ತೋರುವುದು. ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ ಕೃಷ್ಣ? ಪರಮಾತ್ಮ, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ತಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿರುವುದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು. ಕೃಷ್ಣ, ಕೂಡದು. ಏಕೆಂದರೆ ನೀನು ನ್ಯಾಯಪರನು, ನ್ಯಾಯಶೀಲನು. ನಿನ್ನ ಬಳಿಗೆ ಯಾರು ಮೊದಲು ಬಂದವರು ಅವರ ಪಕ್ಷವನ್ನು ವಹಿಸುವುದು ನಿನ್ನ ವೀರೋಚಿತವಾದ ಧರ್ಮ. ಕೃಷ್ಣ, ನಿನ್ನ ಬಳಿಗೆ ಮೊದಲು ಬಂದವನು ನಾನು. ನೀನು ನನ್ನ ಪಕ್ಷವನ್ನು ವಹಿಸಿದ್ಯಾದರೆ ನಿನ್ನ ಧರ್ಮವನ್ನು ನೀನು ಪಾಲಿಸಿದಂತಾಗುವುದು ಕೃಷ್ಣ. ದುರ್ಯೋಧನ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂಶಯವಿಲ್ಲ. ಮತ್ತೆ ಆದರೆ ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಾಣೆ. ಎಲ್ಲ ಕಪಟಿ. ಪಾರ್ಥನಾದರೂ ನಿನಗಿಂತ ಚಿಕ್ಕವನು, ಇರಬಹುದು. ನನಗೆ ಬೇಕಾದದ್ದನ್ನು ಕೇಳುವ ಅಧಿಕಾರ ಆತನಿಗಿರುವುದು. ಸಹಾಯ ಮಾಡುವೆನು, ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿದೆ, ಅಪ್ರಥಮ ವೀರಭಟನಿಂದ ಕುಡಿದ ಬಲರಾಮ ಸಹಿತ ಯಾದವ ಅಕ್ಷೋಣಿ ಸೈನ್ಯದಳ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತನಾದ ನಾನೊಂದು ಕಡೆ. ಇವೆರಡರಲ್ಲಿ ನಿಮ್ಗೆ ಯಾವುದು ಬೇಕೋ ಕೇಳಿಕೊಳ್ಳಿ. ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆ. ಯುದ್ಧ ವಿಮುಖನು ನಿರಸ್ತ್ರನೂ ಆದ ಇವನನ್ನು ಕಟ್ಟಿಕೊಂಡು ನನಗೆ ಏನು ಪ್ರಯೋಜನ? ಕೃಷ್ಣ, ನಿನಗೆ ಪಾಂಡವರು ಎಂದರೆ ಬಹುಮಮತೆಯಲ್ಲವೇ? ಆಗಿದ್ದ ಮೇಲೆ ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ನನ್ನ ಗುರುವಾದ ಬಲರಾಮ ಸಹಿತ ಯಾದವಾಕ್ಷೋಣಿ ಸೈನ್ಯ ನನ್ನ ಪಕ್ಷವನ್ನು ಸೇರಿ ನಡೆ ನಡೆ ಕೃಷ್ಣ, ಸೈನ್ಯಕ್ಕೆ ಆಜ್ಞೆ ಮಾಡು. ಬಲೆ ಬಾವ ಬಲೆ, ನಿನ್ನ ಸಾಹಸಕ್ಕೆ ತಕ್ಕದನ್ನೇ ಕೇಳಿಕೊಂಡಿರುವೆ. ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡು. ನಡೆ. ಕೃಷ್ಣ, ಕೃಷ್ಣ, ನಿನ್ನ ಕಣ್ಸನ್ನೆಯಿಂದಲೇ ನಿನ್ನ ಭಕ್ತರನ್ನು ಬಡಿದೆಚ್ಚರಿಸುವ ನಿನ್ನ ಕಪಟ ನಾಟಕವನ್ನು ನಾನೇನು ಹರಿಯದವನೆಂದು ಭಾವಿಸಿರುವೆ ಕೃಷ್ಣ. ಬಳಿರಿ ಕೃಷ್ಣ, ಬಳಿರಿ ಇದು ಕಣ್ಸನ್ನೆಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಶತ್ರುದಾಹ ರಕ್ತ ಕೋಡಿ ಹರಿಸಿ ಮೃತ್ಯು ತಾಂಡವ ಪ್ರಣಯ ಸಿಂಹದೋಧ ಧರಣಿ ಸೋಹಸ
ಚಾತುರ ಈ ಕೌರವೇಶ್ವರ ಕೃಷ್ಣ ರಾಜ ಧರ್ಮ ಕಲಂಕ ಸಹಿಸಲಾರ ರಣದೋ ಆಯುಧವಂದಿ ಧರಿಸದಿರೆ ಕೃಷ್ಣ ರಣದೋ ನೀ ಆಯುಧವಂತರಿಸದಿರೆ ಪಾಂಡವರ ತಂತು ಪಾಲಿಪೆಯೋ ನೋಡುವೆ ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ ಕೃಷ್ಣ ನೀನು ಕಪಟಿ ವಂಚಕಿ ಬಹುಪಕ್ಷ ಪಾಂಡವರೆಂದರೆ ನಿನಗೆ ಬಹುಮಮತೆ ಅದರಲ್ಲೂ ಈ ಪಾರ್ಥನಾದರೂ ನಿನ್ನ ಪ್ರಾಣ ಸಖ ಹೀಗಿರುವಲ್ಲಿ ನಾನು ನಿಮ್ಮೊಡನೆ ಬೆರೆಯಲು ಬಂದರೆ ಸಾಧ್ಯವೇ? ಅದೆಂದಿಗೂ ಸಾಧ್ಯವಿಲ್ಲ. ಆದರೂ ಬಾಧಕವಿಲ್ಲ ಕೃಷ್ಣ. ಕೃಷ್ಣ ಆಯುಧವನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನವಿತ್ತಿರುವೆ. ವಚನ ಭ್ರಷ್ಟನಾದಿಯೇ ಚಚ್ಚನ. ಅದು ಮುಂದೆ ತಾನೇ ತಿಳಿಯುವುದು. ನಡೆ ಬಾವ ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ನಡೆ. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯಾವರ್ತದ ಯೋಗಿಶ್ರೇಷ್ಠನು ಬಂಧುವೂ ಆದ ಭಗವಾನ್ ವಾಸುದೇವನು ನನ್ನ ಪಕ್ಷವನ್ನು ವಹಿಸಿದನು. ಇನ್ನು ಈ ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಉದಯವಾದನೆಮ್ಮ ಭಾಗ್ಯದ ಭಾಸ್ಕರ, ಉದಯವಾದನೆಮ್ಮ ಭಾಗ್ಯದ ಭಾಸ್ಕರ, ಅರಳಿದ ಕಾಂತಿಯ ಕರುಣದಿದ್ದರೆಗೆ, ಅರಳಿದ ಕಾಂತಿಯ ಕರುಣದಿದ್ದರೆಗೆ, ಸಾರ್ಥಕವಾಯಿತು ಎನ್ನ ಮನೋರಥ, ಸಾರ್ಥಕವಾಯಿತು ಎನ್ನ ಮನೋರಥ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ, ಇಂದಮ ಪಾಲಿಪ ದೇವನೆಂದೆನಿಸಿದ, ಇಂದಮ ಪಾಲಿಪ ದೇವನೆಂದೆನಿಸಿದ, ಧನ್ಯದಯಾಂತ್ಯವು ಪುಣ್ಯೋದಯ ಕೃಷ್ಣ, ಕೃಷ್ಣ ಕೃಷ್ಣ ಧನ್ಯದಯಾಂತ್ಯವು ಪುಣ್ಯೋದಯದಿ ರಾಧಾರಮಣ ಕೈವಶನಾದ, ರಾಧಾರಮಣ ಕೈವಶನಾದ, ರಾಧಾರಮಣ ಕೈವಶನಾದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಯದುಪತಿ. ಅರ್ಜುನ, ಅರ್ಜುನ, ಪರಮಾತ್ಮ ಎಂತಹ ಕಾರ್ಯವನ್ನು ಮಾಡಿದೆ.
ಸ್ವಾಸ್ಥದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ. ಹರಿತವಾದ ಖಡ್ಗವನ್ನು ಬಿಸಿಟ್ಟು ಮೊರೆ ನಾಸಿದ ಮಂದಮತಿಗಳಂತೆ ಮುಂದೆ ರಣದುರಾಂಗರಾಗಿ ಮೆರೆಯುವ ಬಲರಾಮ ಸಹಿತ ಯಾದವ ಅಕ್ಷೋಣಿ ಸೈನ್ಯವನ್ನು ಕೇಳಿಕೊಳ್ಳದೆ ಯುದ್ಧ ವಿಮುಖನು ನಿರಸ್ತ್ರನಾದ ನನ್ನನ್ನೇಕೆ ಕೇಳಿಕೊಂಡೆ ಪಾರ್ಥ? ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದನು ಪರಮಾತ್ಮ, ನಿನ್ನನ್ನು ಹೊಂದಿದೆನು. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರ ಗತಿಯು ಪ್ರತಭ್ರಷ್ಟರಿಗೆ ಮಾರ್ಗದರ್ಶಕರಾದ ನೀವು ನನ್ನ ರಥದ ಮಾರ್ಗವನ್ನು ನಿಯಮಿಸು. ನಿನ್ನ ವರದ ಅಸ್ತ್ರಗಳು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಜಗತ್ತೇ ನೋಡುವುದು. ಈ ಸೃಷ್ಟಿಕರ್ತನ ಕೈಯಲ್ಲಿ ಶಾಸನದ ದಂಡವು ನಲಿಯುವುದನ್ನು, ನೇತಿಯ ಪಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪುಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ಅರ್ಜುನ, ಪರಮಾತ್ಮ, ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡುವೆಯಲ್ಲ, ಅಂತಹ ದೈವತ್ವವು ನನ್ನಲ್ಲೇನಿರುವುದು ಪಾರ್ಥ? ಪರಮಾತ್ಮ, ನನ್ನ ನಿನ್ನಲ್ಲೇಕೆ ಈ ಇಂದ್ರಜಾಲವು? ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ ದಯದಿ ಬಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಬಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಮುರ ಹರಿ ನೀನೆಯ ಒಲುಮೆಯ ಬಲದಿ. ಪರಮಾತ್ಮ, ಮುರಹರಿ ನೀನಯ ಒಲುಮೆಯ ಬಲದಿ, ಮಾಧವ ನೀನಯ ದಯದಿ ಕಾತುರ ವೇದ ಗೋ ವಿಜಯ ವಿಜಯ, ಕಾತುರ ವೇದ ಗೋ ವಿಜಯ. ಕರದಳು ಗಾಂಧೀವ ವಿಧಿಯೋ ದುರದಿ, ಕರದಳು ಗಾಂಧೀವ ವಿಧಿಯೋ ದುರದಿ. ಎದೆಗಡದಿರು ಜೋಗೆ ಕಡುದಿರಲಿ. ಎದೆಗಡದಿರು ಜೋಕೆ ಕಡುದಿರಲಿ ನೆನೆಸಿ, ಕಾತುರವೇ ತಗೋ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ, ಕೃಷ್ಣ ಕೃಷ್ಣ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ಪರಮಾತ್ಮ, ವಿಜಯಕ್ಕೆ ಕಾರಣ ಕರ್ತನು ನೀನೆ. ಸಾಹಸ ನಿನ್ನದು ಸಾಧಿಸುವವ ನಾನು. ಪರಮಾತ್ಮ, ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಮಾಧವನೇ ನಯ ದಯದಿ, ಮಾಧವನೇ ನಯ ದಯದಿ ಬಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಬಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಮುರಹರಿ ನೀನೆಯ ಒಲುಮೆಯ ಬಲದಿ. ಪರಮಾತ್ಮ, ಮುರಹರಿ ನೀನೆಯ ಒಲುಮೆಯ ಬಲದಿ, ಮಾಧವನೇ ನಯ ದಯದಿ. ವಿಜಯಕ್ಕೆ ವಿಜಯಕ್ಕೆ ಅರ್ಥ ನಿನ್ನಯ ಹಿತವ ಜಗತವು ನಾ ಬಯಸಿ, ಪಾರ್ಥ ನಿನ್ನಯ ಹಿತವ ಜಗತವು ನಾ ಬಯಸಿ. ಅನವರತವು ನಿನ್ನ ಬಿಡದಲೆ ಪೊರೆವೆ, ಮನದನು ಮಾನವ
ಪಾರ್ಥ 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 ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯ ಭಯವೇ ತಗೆಯನ್ನು ಸಾಧಿಸು ಕಾರ್ಯವ ಭಯವೇ ತಗೆಯನ್ನು ಸಾಧಿಸು ಕಾರ್ಯ ಭಯವೇ ತಗೆಯನ್ನು ಕಾತುರವೇ ತಗೋ ವಿಜಯ ಜಯ ಕಾತುರವೇ ತಗೋ ವಿಜಯ ಕರದಳು ಗಾಂಡೀವ ದುರದಿ ಕರಾದಳು ಗಾಂಡೀವ ದುರದಿ ಎದೆಗಡದಿರು ಜೋಕೆ ಕಡೋದಿರಲಿ ಎದೆಗಡದಿರು ಜೋಕೆ ಕಡೋದಿರಲಿ ಕಾತುರವೇ ತಗೋ ವಿಜಯ ವಿಜಯ ಕೃಷ್ಣ ವಿಜಯ ಕೃಷ್ಣ ಪಾರ್ಥ ಪಾರ್ಥ ಪರಮಾತ್ಮ ಅಂತೂ ಒಳ್ಳೆಯ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಇರಲಿ, ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಕರ್ತವ್ಯ. ನೀನಿನ್ನು ನಡೆ. ಇಲ್ಲಿ ನಡೆದ ಶುಭ ಸಮಾಚಾರಗಳನ್ನು ಧರ್ಮರಾಜಾದಿಗಳಿಗೆ ತಿಳಿಸು. ಆಜ್ಞೆ ಮಾಧವ. ದೇವಕಿ ವರನಂದನ ಭಾವಗನಯನ ನಮಿಪೆ ಮಾಧವ ದೇವಕಿ ವರನಂದನ ನಂದ ಗೋಕುಲ ಪರಮಾತ್ಮ ಹೌದಾ?
ಶೃಂಗಾರ ಕಥೆಯಾಯಿತೆ ರಮಣಿಯೊಡನೆ ಬಲಿದ ವೀಳು ಕರೆದು ಸಮದ ಮೇಲೆ ಅಡಿದ ತಾರೆ ಸ್ವಾಮಿ ರಮಣಿಯೊಡನೆ ಬಲಿದ ವೀಳು ಸುಮದ ಮೇಲೆ ಅಡಿದ ತಾರೆ ಬಾಬೀಗ ಸ್ವಾಮಿ ಬಾಬೀಗ ಮನಮೋಹನ ಸ್ವಾಮಿ ಬಾಬೀಗ ಮನಮೋಹನ ಬಾಬೀಗ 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 ಮನಮೋಹನ ಸ್ವಾಮಿ ಹಾಗಾದರೆ ಯುದ್ಧವು ನಿಶ್ಚಯವಾಯಿತು. ನಾನು ಮೊದಲೇ ಹೇಳಿದಿಲ್ಲವೇ ಯುದ್ಧವೆಂದರೆ ಭೀಷ್ಮಕರಾಜ ತನಯ ಜನ್ಮನೋನ್ಮಣೆ ಸ್ವಾಮಿ ಬಾರನಿ ಬಾಮಿನಿ ರೋಕ್ಮಿಣಿ ನಿನ್ನ ಪ್ರೇಮದ ಕರೆಯು ಕೇಳಿಸಿತು ಹೃದಯವು ನಿನ್ನೆಡೆ ಧಾವಿಸಿತು ಬಾರನಿ ಬಾಮಿನಿ ರೋಕ್ಮಿಣಿ ನಿನ್ನ ಪ್ರೇಮದ ಕರೆಯು ಕೇಳಿಸಿತು ಹೃದಯವು ನಿನ್ನೆಡೆ ಧಾವಿಸಿತು ಸ್ವಾಮಿ ನುಡಿಸಿದ ಕೊಳ್ಳಲು ವಿರಹದ ಗೀತೆಯ ನುಡಿಸಿದ ಕೊಳ್ಳಲು ವಿರಹದ ಗೀತೆಯ ನುಡಿಸಿದ ಕೊಳ್ಳಲು ವಿರಹದ ಗೀತೆಯ ನುಡಿಸಿದ ಕೊಳ್ಳಲು ವಿರಹದ ಗೀತೆಯ ಪಲ್ಲವಿಯನ್ನೇ ಹಾಡಿರುವುದು ಹಾಡಿರುವುದು ಪಲ್ಲವಿಯನ್ನೇ ಹಾಡಿರುವುದು ಹಾಡಿರುವುದು ಬಾರನಿ ಬಾಮಿನಿ ರೋಕ್ಮಿಣಿ ನಿನ್ನ ಕರೆಯು ಕೇಳಿಸಿತು ಹೃದಯವು ನಿನ್ನೆಡೆ ಧಾವಿಸಿತು ಸ್ವಾಮಿ ವಿಕಸಿತ ಸುಮಗಳ ಸುಮ ಕೋಮಲೆ ವಿಕಸಿತ ಸುಮಗಳ ಸುಮ ಕೋಮಲೆ ಆನಂದದ ನೆನಪು ಮೂಡಿರುವುದು ಭಾರತ ಸಮರ ರುಕ್ಮಿಣಿ ಭಾರತ ಸಮರ ಒದಗಿ ಬಂದಿರುವುದೆಂದು ಭಾರತ ಸಮರ ಒದಗಿ ಬಂದಿರುವುದೆಂದು ಹೌದು ಭಾರತ ಸಮರ ಒದಗಿ ಬಂದಿರುವುದೆಂದು ಅರುಹಲು ನಾನೆಂದು ಅರುಹಲು ನಾನೆಂದು ಧಾವಿಸಿ ಬಂದೆ ಬಾರನಿ ಬಾಮಿನಿ ರೋಗಿಣಿ ನಿನ್ನ ಪ್ರೇಮದ ಕರೆಯು ಕೇಳಿಸಿತು ಹೃದಯವು ನಿನ್ನೆಡೆ ಧಾವಿಸಿತು ಹಾಗಾದರೆ ಯುದ್ಧವು ನಿಶ್ಚಯವಾಯಿತು. ನಾನು ಮೊದಲೇ ಹೇಳಿಲ್ಲವೇ ಯುದ್ಧವೆಂದರೆ ನಿಮ್ಮ ಹೃದಯವು ನಲಿಯುವುದೆಂದು. ಉಪಾಯ ಇಲ್ಲ ಪ್ರಿಯತಮೆ, ಯುದ್ಧವೆಂದು ಅನಿವಾರ್ಯ.
ಆದರೆ ಇದೆಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಹಿಂದೆಂದಿಗೂ ನಡೆಯದಾತ ಅಚಿತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಣಿ ಸೈನ್ಯದಳ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಣಿ ಸೈನ್ಯದಳ. ಈ ಯುದ್ಧವು ಮುಗಿದ ಮೇಲೆ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತರಾಗಿ ಉಳಿಯುವರು? ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ಪ್ರಭು, ಮಾನವ ಲೋಕವನ್ನು ಈ ಪ್ರಳಯದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೊಳ್ಳಲೇಕೆ. ಶಾಂತಿ ಸಂಧಾನಕ್ಕಾಗಿ ತಾವು ಮತ್ತೊಂದು ಸಾರಿ ಪ್ರಯತ್ನಿಸಿ ಸ್ವಾಮಿ. ರುಕ್ಮಿಣಿ, ಶಾಂತಿ ಸಂಧಾನದಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರೇಸಿ. ಯುದ್ಧವೆಂದು ಅವಶ್ಯಕ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವನು. ನನ್ನ ಸಮರಗೀತೆಯು ಮಾನವರಿಗೆ ಧರ್ಮದ ಪಾರಕಾಷ್ಠೆಯನ್ನು ಬೋಧಿಸುವುದು. ವೀರರ ದರ್ಪದಿಂದ ಕೃತ್ಯ ಕಲುಷವನ್ನು ತೊಳೆಯುವೆನು. ಕುರುಕ್ಷೇತ್ರದ ಧೂಳಿನ ಒಂದೊಂದು ಕಣವನ್ನು ರಕ್ತರಸದಿಂದ ತೋಯಿಸಿ ಸುಚರ್ಜಿತವಾಗಿ ಮಾಡಿ ಒಂದು ಪುಣ್ಯದ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನರ್ಹ ಫಲಪುಷ್ಪಗಳನ್ನು ಜಗತ್ತಿಗೆ ನೀಡುವುದನ್ನು ನೀನೇ ನೋಡುವಂತೆ ಪ್ರೇಯಸಿ. ಸ್ವಾಮಿ, ರುಕ್ಮಿಣಿ, ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರದಿಂದ ಧರಣೆ ಪಪಹಾರಿಣಿ ಕಾಂತೆ, ಪಪಹಾರಿಣಿ ಕಾಂತೆ, ಪಪಹಾರಿಣಿ ಕಾಂತೆ, ಪಪಹಾರಿಣಿ.
ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯೋಧ ಮೇಂದದಗೆ ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯೋಧ ಮೇಂದದಗೆ ಕರ್ಮಭೂಮಿ ಭಾರತವು ಧನ್ಯವಾವುದೇ ಕಾಂತೆ ಧನ್ಯವಾವುದೇ ಭಯವಿದೆ ಶಾಂತಿ ಕಾಂತೆ ಭಯವಿದೆ ಶಾಂತಿ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ. ಸ್ವಾಮಿ, ನಿನ್ನ ಸ್ಪರ್ಶ ಮೃತ ಸಂಜೀವಿನಿ. ದೃಷ್ಟಿ ಮಾತ್ರದಿಂದಲೇ ಇಡೀ ಜಡ ಜಗತ್ತನ್ನೆಲ್ಲ ಜೀವಂತವಾಗಿ ಮಾಡಬಲ್ಲಿರಿ. ಅದನ್ನಳಿದ ನಿಮಗೆ ಇಂತಹ ರಕ್ತಪಾತದ ಅವಶ್ಯಕತೆಯಾದರೂ ಏಕೆ ಸ್ವಾಮಿ? ರುಕ್ಮಿಣಿ, ಕಾಲಸರ್ಪವು ಕಚ್ಚಿದವರನ್ನು ಮೃತ್ಯುಮುಖದಿಂದ ರಕ್ಷಿಸಬೇಕಾದರೆ ನಿಸ್ಪರ್ಶವಾದ ಅವಯವವನ್ನು ಛೇದಿಸದ ಹೊರತು ಮತ್ತಾವ ಉಪಾಯವೂ ಇಲ್ಲ. ಆರ್ಯವರ್ತಕ್ಕೀಗ ಅಂತಹ ವ್ಯವಸ್ಥೆ ಉಂಟಾಗಿದೆ. ಕ್ಷತ್ರಿಯ ವೀರರ ನರನಾಡಿಗಳಲ್ಲಿ ರಕ್ತದಿಕ್ಯಾವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತಕ್ಷಯಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ ಪ್ರೇಯಸಿ. ಸ್ವಾಮಿ, ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಯುದ್ಧವನ್ನು ನಿಲ್ಲಿಸಲು ತಾವು ಮತ್ತೊಂದು ಸಾರಿ ಪ್ರಯತ್ನಿಸಿ ಸ್ವಾಮಿ. ಈ ಘೋರ ಹತ್ಯೆಕಾಂಡ ನಿಲ್ಲಲಿ. ನಿನ್ನ ಮಾತಿನಂತೆ ನಾನು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ, ಆದರೆ ನನ್ನ ಈ ಕೊನೆ ಪ್ರಯತ್ನವು ವಿಫಲವಾಗುವುದು ಪ್ರೇಯಸಿ. ಮನೋಹರಿಯೇ ಪ್ರಿಯ ಸುಂದರವದನೆ ನಯನ ಮನೋಹರಿಯೇ ಮಂದರ ಗಿರಿಧರ ಧರ ಹೃದಯಾಮಯೇ ಮಂದರ ಗಿರಿಧರ ನರ ಹೃದಯಾಮಯ ಸಿಂಧು ತಿಲಕಸಿ ಕಮಲ ಮುಗಿಯೇ ಸುಂದರಿಯೇ ಆನಂದದ ಸಿರಿಯೇ ಕಮಲ ಮುಗಿಯ ಸುಂದರಿಯ ಆನಂದ ಸಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರವದನೆ ನಯನ ಮನೋಹರಿಯೇ.
ಧರಿಸಿ ಮಂದಹಾಸದಿಂದ ಎನ್ನ ವರಿಸಿ ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದ ಎನ್ನ ವರಿಸಿ ಪ್ರಣಯಾನಂದದ ಪರಿಮಳ ಬೀರುವ ಮಂದಿರದೊಳು ನೆಲೆಸಿ ಮಂದಿರದಳು ನೆಲೆಸಿ ಪ್ರಣಯಾನಂದದ ಪರಿಮಳ ಬೀರುವ ಪ್ರಣಯಾನಂದದ ಪರಿಮಳ ಬೀರುವ ಗೆಲುವಿನ ತಾರೆಯೇ ಒಲವನ್ನು ತೋರುವ ಗುಲಾಬರಿಯೇ ಗೆಲುವಿನ ತಾರೆಯೇ ಒಲವನ್ನು ತೋರುವ ಗುಲಾಬರಿಯೇ ಚೆಲುವಿನ ತಾರೆ ಒಲವನ್ನು ತೋರುವ ನಿಲುಕು ನಿಲಾಂಬರಿ ಚೆಲುವಿನ ತಾರೆಯೇ ಒಲವನ್ನು ತೋರುವ ನಿಲುಕು ನಿಲಾಂಬರಿಯೇ ಚೆಲುವಿನ ತಾರೆ ಒಲವನ್ನು ತೋರುವ ನಿಲುಕು ನಿಲಾಂಬರಿಯೇ ನನ್ನ ಮನೋಹರಿಯೇ ಪ್ರಿಯ ಸುಂದರವದಲ್ಲಿ ನಯನ ಮನೋಹರಿಯೇ ನಯನ ಮನೋಹರಿಯೇ ಅಕ್ರೂರ ಕೃತವರ್ಮ ಪ್ರಭು ಸರಿ ಸಮಾನರೆ ನಘೆ ಸರಿ ಸಮಾನರೆ ನಘೆ ದ್ವಾರಕೇಶ್ವರಾನಂದನರ ನಿಪೆ ದ್ವಾರಕೇಶ್ವರಾನಂದನರ ನಿಪೆ ಸರಿ ಸಮಾನರೆ ನಘೆ ಸರಿ ಸಮಾನರೆ ನಗೆ ಸರಿ ಸಮಾನರೆ ನಗೆ ಅಕ್ರೂರ ಪ್ರಭು ಕೃತವರ್ಮ ಪ್ರಭು ಸರಿ ಸಮಾನರೆ ನಗೆ ದ್ವಾರಕೇಶ್ವರಾನಂದನರ ನಿಪೆ ದ್ವಾರಕೇಶ್ವರಾನಂದನರ ನಿಪೆ ಸರಿ ಸಮಾನರೆ ನಗೆ ಸರಿ ಸಮಾನರೆ ನಗೆ ಸರಿ ಸಮಾನರೆ ನಗೆ ಹದಮ ಶತ್ರುಗಳ ಮದವನ್ನು ಮುರಿದು ಹದಮ ಶತ್ರುಗಳ ಮದವನ್ನು ಮುರಿದು ಚಂಡತನವನ್ನು ಚೆಂಡಾಡುವೆನು ಹದಮ ಶತ್ರುಗಳ ಮದವನ್ನು ಮುರಿದು ಚಂಡತನವನ್ನು ಚೆಂಡಾಡುವೆನು ಅಂದಕ್ಕೆ ಚಂದದ ಮೆರೆಯುವೆನ ಅಂದದಿ ಚಂದದಿ ಮೆರೆಯುವೆನ ಸರಿ ಸಮಾನರೆ ನಗೆ ಸರಿ ಸಮಾನರೆ ನಗೆ ಸರಿ ಸಮಾನರೆ ನಗೆ ಕೃತವರ್ಮ ಪ್ರಭು ಏ ದ್ವಾರಕಾ ನಗರವನ್ನು ಯಾರಾದರೂ ಶತ್ರುಗಳು ನಮ್ಮೊಡನೆ ಯುದ್ಧ ಮಾಡಲು ಸಂಚು ರೂಪಿಸುತ್ತಿರುವರೆ ಅದನ್ನು ತಿಳಿಸೋ ನಾವು ಬಲಧರ್ಮ ದೇವ ನಿಮ್ಮ ಕೈಯಲ್ಲಿ ಅಲಾಯುಧವಿರುವಾಗ ಮತ್ತು ನಮ್ಮ 11 ಅಕ್ಷೋಹಿಣಿ ಸೈನ್ಯವಿರುವಾಗ ಯಾರಾದರೂ ದುಸ್ಸಾಹಸಕ್ಕೆ ಕೈ ಹಾಕಿದರೆ ಈ ನನ್ನ ಗದೆಯಿಂದ ಅಪ್ಪಳಿತು ಬಿಡುವೆನು. ಮತ್ತೇನಪ್ಪಣೆ ಮಹಾಪ್ರಭು? ಭೇಷ್, ಬಹಳ ಸಂತೋಷವಾಯಿತು. ನಿಮ್ಮ ಪೀಠವನ್ನು ಮಂಡಿಸಿ. ಅಕ್ರೂರ ಮಹಾಪ್ರಭು,
ರಾಜಬಾರ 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 ರಾಜನೆಯೋ ವರಮಂತ್ರಿ ಶೇಖರನೇ ಪ್ರಭು ರಾಜಬಾರ ರಾಜಬಾರ ರಾಜನೆಯೋ ವರಮಂತ್ರಿ ಶೇಖರನೇ ಪ್ರಭು ಕಾಲ ಕಾಲಕ್ಕೆ ಮಳೆಗಾಡ್ ಬೀಳುತ್ತೆ ಪ್ರಭು ಕಾಲ ಕಾಲಕ್ಕೆ ಮಳೆಗಾಡ್ ಬೀಳುತ್ತೆ ಪುರದ ಜನರು ಸೋಗದೆ ಬಾಳ್ವರೆ ಪುರದ ಜನರು ಸೋಗದೆ ಬಾಳ್ವರೆ ಎಂದು ಎಮ್ಮಯ ರಾಜ ಬಾರದ ಪ್ರಭು ಎಂದು ಎಮ್ಮಯ ರಾಜ ಬಾರದ ರಚನೆ ಎಂದಿಹುದು ಪರಮಂತ್ರಿ ಶೇಖರನೇ ಮಹಾಪ್ರಭು ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲರೂ ಸುಖ ಶಾಂತಿಯಿಂದಿರುವರೇ ಅದನ್ನು ತಿಳಿಸು. ಅಪ್ಪನೇ ಮಹಾಪ್ರಭು. ಕೋಟಿ ಸೂರ್ಯ ತೇಜೋ ನಮ್ಮ ಕೋಟಿ ಸೂರ್ಯ ತೇಜೋ ನಮ್ಮ ರಾಜಾದ ವಿವಾರ ವಿವರಿಸಿ ಬೇಡವೆ ಕೋಟಿ ಸೂರ್ಯ ತೇಜೋ ನಮ್ಮ ಕಾಲ ಕಾಲಕ್ಕೀಗ ಮಳೆ ಬೆಳೆಗಳಾಗಿ ಕಾಲ ಕಾಲಕ್ಕೀಗ ಮಳೆ ಬೆಳೆಗಳಾಗಿ ಕಾಲ ಕಾಲಕ್ಕೀಗ ಮಳೆ ಬೆಳೆಗಳಾಗಿ ಸೊಗಜಿಂದಲಿಯರು ಸೊಗಜಿಂದಲಿಯರು ಸೊಪ್ಪುಪ್ಪ ಜನಗಳೆಲ್ಲ ಸೊಗಜಿಂದಲಿಯರು ಸೊಪ್ಪುಪ್ಪ ಜನಗಳೆಲ್ಲ ಕೊಡಿ ಸೂರ್ಯ ತೇಜೋ ನಮ್ಮ ರಾಜಾದ ವಿವಾರ ವಿವರಿಸಿ ಬೇಡ್ವೆ ಕೊಡಿ ಸೂರ್ಯ ತೇಜೋ ನಮ್ಮ ಕಳವು ಕೊಲೆಗಳಿಲ್ಲ ಅಳಿವು ಹೊಸಗಳಿಲ್ಲ ಕಳವು ಕೊಲೆಗಳಿಲ್ಲ ಅಳಿವು ಹೊಸಗಳಿಲ್ಲ ಕಳವು ಕೊಲೆಗಳಿಲ್ಲ ಅಳಿವು ಹೊಸಗಳಿಲ್ಲ ದೇವ ಭಕ್ತರಾಗಿ ದೇವಭಕ್ತರಾಗಿ ದೇವಭಕ್ತರಾಗಿ ಕ್ಷೇಮದಿಂದಲಿಯರು ಕೋಟಿ ಸೂರ್ಯ ತೇಜೋ ನಮ್ಮ ರಾಜಾದ ವಿವಾರ ವಿವರಿಸಿ ಬೇರೆ ಕೋಟಿ ಸೂರ್ಯ ತೇಜೋ ನಮ್ಮ ಮಹಾಪ್ರಭು, ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗುತ್ತಾ ಸಕಲ ಪ್ರಜೆಗಳೆಲ್ಲ ಸೌಖ್ಯದಿಂದ ಇರುವರು. ಬೇಷ್, ಬಹಳ ಸಂತೋಷವಾಯಿತು. ನೀನು ನಿನ್ನ ಪೀಠದಲ್ಲಿ ಕುಳಿತುಕೋ.
ಹೇಳು ಸೈನಿಕ ಹೇಳು ಸೈನಿಕ ಸೈನ್ಯವೆಂದಿಬೋದು ಹೇಳು ಸೈನಿಕ ಒತ್ತಾರ ದೇಶದ ಶತ್ರು ಭೂಪರೆಲ್ಲ ಪ್ರಧರ್ಮ ಒತ್ತಾರ ದೇಶದ ಶತ್ರು ಭೂಪರೆಲ್ಲ ಉತ್ತಾರ ದೇಶದ ಶತ್ರು ಭೂಪರೆಲ್ಲ ಪ್ರಧರ್ಮ ಅಪ್ರಭು ಉತ್ತಾರ ದೇಶದ ಶತ್ರು ಭೂಪರೆಲ್ಲ ತಪ ಕಾಣಿಕೆಯ ಪ್ರಭು ತಪ ಕಾಣಿಕೆಯ ಒಪ್ಪಿಸೋ ನರಿಹರೆ ಬೇಳು ಸೈನಿಕ ಸೈನ್ಯವೆಂದಿರ್ಬೋದು ಬೇಳು ಸೈನಿಕ ಪ್ರಧರ್ಮ ಮಹಾಪ್ರಭು ನಮ್ಮ ರಾಜ್ಯದ ಸೈನ್ಯವನ್ನು ಎಂತಿರ್ಪದೆ ಇಟ್ಟಿರುವೆ ಅದನ್ನು ತಿಳಿಸುವನಾಗು ಅಪ್ಪಣೆ ಮಹಾಪ್ರಭು ಒಡೆಯನೇ ಕೇಳ್ ಸೈನ್ಯ ಭಟರನು ಒಡೆಯನೇ ಕೇಳ್ ಸೈನ್ಯ ಭಟರನು ಗುಡಿ ಗುಡಿದು ಬೋರ್ಗರಿಯುವುದು ನಮ್ಮಯ ಸೈನ್ಯ ಭೂಪತಿಯ ಲಾಲಿಸು ಭೂಪತಿಯ ಲಾಲಿಸೋ ಈ ವಿಧವನ್ನು ನಾರಿಗೆ ಭೂಪತಿಯ ಲಾಲಿಸೋ ತಂಡ ತಂಡ ದಂಗ ತಂಡ ತಂಡ ಮಂಡಗಳ ಕಂಡತೆ ಮಂಡಗಳ ಕಂಡತೆ ಭೂಪತಿಯ ಲಾಲಿಸೋ ಈ ವಿಧವನ್ನು ನಾರಿಗೆ ಭೂಪತಿಯ ಲಾಲಿಸೋ ಮಹಾಪ್ರಭು ನಮ್ಮ ಸೈನ್ಯವು ಶತ್ರುಗಳನ್ನು ಕಂಡರೆ ಪ್ರಾರ್ಥಿಸಿ ಹಿಮ್ಮೆಟ್ಟಿಸಿ ಸೋಲನ್ನು ಸಿದ್ಧರಾಗಿರುವರು ಮತ್ತೇನಪ್ಪಣೆ ಮಹಾಪ್ರಭು ಬಹಳ ಸಂತೋಷವಾಯಿತು ನಿನ್ನ ಪೀಠವನ್ನು ಮಂಡಿಸು ಅಕ್ರೂರ ಮಹಾಪ್ರಭು ಪ್ರಧರ್ಮ ಮಹಾಪ್ರಭು ಬಲಿರೆ ಭೂಮಿಯೋಳ್ ಸಮನ ಹರಿಹರ ಬಲಿರೆ ಭೂಮಿಯೋಳ್ ಸಮನ ಹರಿಹರು ಪಾಪ ಪಾಪ ಬಲ ಸೋರನ ಪಾಪ ಪಾಪ ಬಲ ಸೋರನ ಬಲಿರೆ ಭೂಮಿಯೋಳ್ ಸಮನ ಹರಿಹರು ಬಲಿರೆ ಭೂಮಿಯೋಳ್ ಸಮನ ಹರಿಹರು ಪಾಪ ಪಾಪ ಬಲ ಸೋರನ ಪಾಪ ಪಾಪ ಬಲ ಸೋರನ ನೆಮ್ಮಯ ಬೆಂಬಲ ಎನಗಿರುವಲ್ಲಿ ಮಹಾಪ್ರಭು ನೆಮ್ಮಯ ಬೆಂಬಲ ಎನಗಿರುವಲ್ಲಿ ರೋಚವನೋಳುವೆ ದರೆಯೋಳು ನಾನು ನೆಮ್ಮಯ ಬೆಂಬಲ ಎನಗಿರುವಲ್ಲಿ ರೋಚವನೋಳುವೆ ದರೆಯೋಳು ನಾನು ಅಡಿಯೋಳ್ ಮೆಟ್ಟಿ ಪುಡಿ ಪುಡಿ ಗಡ್ಡೆ ಅಡಿಯೋಳ್ ಮೆಟ್ಟಿ ಪುಡಿ ಪುಡಿ ವಾದ ಪ್ರಭಾಪತಿ ಮೆರೆಯುವೆನ ವೀರ ಪ್ರತಾಪತಿ ಮೆರೆಯುವೆನ ವೀರ ಪ್ರತಾಪತಿ ಮೆರೆಯುವೆನ ಬಲಿರೆ ಭೂಮಿಯು ಸಮನಾರಿಹರು ಮಹಾಪ್ರಭು ಬಲಿರೆ ಭೂಮಿಯು ಸಮನಾರಿಹರು ಪಾಪ ಪಾಪ ಬಲ ಸೂರನ ಪಾಪ ಪಾಪ ಬಲ ಸೂರನ ಬಲ ಸೂರನ ಅಕ್ರೂರ ಮಹಾಪ್ರಭು ಕೃತವರ್ಮ ಮಹಾಪ್ರಭು ನಿಮ್ಮಂತ ಸುಯರು ನಮ್ಮ ರಾಜ್ಯದಲ್ಲಿರುವಾಗ ತಲೆಗೆ ಕೊಂದುಕೊಂಡೇನು ನೀವು ನಿಮ್ಮ ಪೀಠದಲ್ಲಿ ಕುಳಿತುಕೊಳ್ಳಿ
ಅಪ್ಪಣೆ ಮಹಾಪ್ರಭು. ಚಾರಣೆ ಸಮಾಚಾರವೇನು? ಕೃತವರ್ಮ ಮಹಾಪ್ರಭು, ದುರ್ಯೋಧನ ಸಾರ್ವಭೌಮನನ್ನು ಮರ್ಯಾದೆಯಿಂದ ಬರಮಾಡಿಕೊಂಡು ಬಾ. ಅಪ್ಪಣೆ ಮಹಾಪ್ರಭು. ಗುರುದೇವ ಬಲರಾಮರಿಗೆ ಈ ದುರ್ಯೋಧನನ ಪ್ರಣಾಮಗಳು. ಶಿಷ್ಯ ದುರ್ಯೋಧನ, ನಿನಗೆ ಮಂಗಳವಾಗಲಿ. ಆ ಪೀಠದಲ್ಲಿ ಕುಳಿತುಕೋ. ಆಗಬಹುದು ಗುರುದೇವ. ಅಕ್ರೂರ ಮಹಾಪ್ರಭು, ನಮ್ಮ ರಾಜ್ಯದ ನರ್ತಕರನ್ನು ಬರಮಾಡು. ಅಪ್ಪಣೆ ಮಹಾಪ್ರಭು. ಅಂದದ ಶಿಲೆಯರಡು ನಲಿದಾಡಿದೆ, ಅಂದದ ಶಿಲೆಯರಡು ನಲಿದಾಡಿದೆ, ಅದರ ಪನ್ನೀರ ಪರಿಮಳ ಹೂಬಿರಿದು. ಅಂದದ ಶಿಲೆಯರಡು ನಲಿದಾಡಿದೆ, ಮೋಹಿನಿ ಎನ್ನುವುದು ಇವಳೆಸರಲ್ಲವೇ, ಮನಮೊಹ ತುಂಬಿದ ಚೆಲುವಲ್ಲವೇ. ಮೋಹಿನಿ ಎನ್ನುವುದು ಇವಳೆಸರಲ್ಲವೇ, ಮನಮೊಹ ತುಂಬಿದ ಚೆಲುವಲ್ಲವೇ. ನಾಯಕಿಯೇ ನಿನಗೆ ಈ ಹೂವಲ್ಲವೇ. ನಾಯಕಿಯೇ ನಿನಗೆ ಈ ಹೂವಲ್ಲವೇ, ನಿನ್ನ ಮನಸ್ಸನ್ನು ಸೆಳೆಯುವ ಚೆಲುವಲ್ಲವೇ. ನಿನ್ನ ಮನಸ್ಸನ್ನು ಸೆಳೆಯುವ ಚೆಲುವಲ್ಲವೇ. ಅಂದದ ಶಿಲೆಯರಡು ನಲಿದಾಡಿದೆ, ಅದರ ಪನ್ನೀರ ಪರಿಮಳ ಹೂಬಿರಿದು. ಅಂದದ ಶಿಲೆಯರಡು ನಲಿದಾಡಿದೆ. ಮುತ್ತಿನ ಮಾಲೆಯ ಒತ್ತಿ ತಂದಿಗ ಎನ್ನೆರಡು, ಆಸೆಯ ತೂರಿ ಸಂಬಿಯು ಬರುವುದು ಮತ್ತೊಂದು. ಮುತ್ತಿನ ಮಾಲೆಯ ಒತ್ತಿ ತಂದಿಗ ಎನ್ನೆರಡು, ಆಸೆಯ ತೀರಿಸ ದುಂಬಿಯು ಬರುವುದು ಮತ್ತೊಂದು. ತೈ ಎಂದು ನಾಟ್ಯವಾಡುತ್ತಾ ಬರುವುದು ಇನ್ನೊಂದು. ಎಂದು ನಾಟ್ಯವಾಡುತ್ತಾ ಬರುವುದು ಇನ್ನೊಂದು. ಸಂಗೀತದ ಸ್ವರಗೀತೆಯ ಕೇಳುತ್ತಾ ಬರುವುದು ಮತ್ತೊಂದು. ಸಂಗೀತದ ಸ್ವರಗೀತೆಯ ಕೇಳುತ್ತಾ ಬರುವುದು ಮತ್ತೊಂದು. ಮುಖದಲ್ಲಿ ಮುಖವಿಟ್ಟು ಆಡುತ್ತಾ ಬರುವುದು. ಮುಖದಲ್ಲಿ ಮುಖವಿಟ್ಟು ಆಡುತ್ತಾ ಬರುವುದು. ಆಡುತ್ತಾ ಬರುವುದು ತುಂಬಿಯ ತೆರದನೆ. ಆಡುತ್ತಾ ಬರುವುದು ತುಂಬಿಯ ತೆರದಲ್ಲಿ. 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 ಅಂದದ ಶಿಲೆಯರಡು ನಲಿದಾಡಿದೆ, ಅದರ ಪನ್ನೀರ ಪರಿಮಳ ಹೂಬಿರಿದು. ಅಂದದ ಶಿಲೆಯರಡು ನಲಿದಾಡಿದೆ. ತಗದಿಮ್ಮಿ ತಗಜನು ತಗದಿಮ್ಮಿ ತಗಜನು ತಗದಿಮ್ಮಿ ತಗಜನು ದಿತ್ತಜ್ಜ. ತಗದಿಮ್ಮಿ ತಗಜನು ತಗದಿಮ್ಮಿ ತಗಜನು ತಗದಿಮ್ಮಿ ತಗಜನು ದಿತ್ತಜ್ಜಂ. ತಗದಿಮ್ಮಿ ತಗಜನು ತಗದಿಮ್ಮಿ ತಗಜನು ತಗದಿಮ್ಮಿ ತಗಜನು ದಿತ್ತಜ್ಜಂ. ತತ್ತಜ್ಜಂ ತಜಂ ತದಿಗಿಡಗೋ. ತತ್ತಜ್ಜಂ ತಜಂ ತದಿಗಿಡಗೋ. ತಜ್ಜಂ
ತಗಜಂ ತಗಿಡಜಂ ತದಿಗಿಣಕು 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 ತಜ್ಜಂ ತಜ್ಜಂ ತಗಜಂ ತಗಿಡಜಂ ತದಿಗಿಣಕು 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 ತಜ್ಜಂ ಮಹಾಪ್ರಭು ಮಹಾಪ್ರಭು ತಜ್ಜಂ ತಜಂ ತದಿಗಿಣಕು ಗುರುದೇವ ತಜ್ಜಂ ತಜಂ ತದಿಗಿಣಕು ತಕ ದಿನ ತೈ ತಕ ತಕ ದಿತ್ತಾಂ ತಕ ತಕ ನಗರದ ತಜ್ಜಂ ತಾಂ ತಕ ತಕ ದಿನ ತೈ ತಕ ತಕ ದಿನ ತಾಂ ತಕ ತಕ ನಗರದ ತಜ್ಜಂ ತಾಂ ತಕ ತಕ ನಗರದ ತಜ್ಜಂ ತಾಂ ತಕ ತಕ ನಗರದ ತಜ್ಜಂ ದಿತ್ತಜ್ಜಂ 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 ದಿತ್ತತಾಂ ದಿತ್ತಿತಾಂ ತಕ ತೈ ದಿತ್ತಿತೈ ತಕ ತಾಂ ದಿತ್ತಿತಾಂ ತಕ ತೈ ದಿತ್ತಿತೈ ತಕ ತಾ ದಿತ್ತಾಂ ತಕ ತೈ ದಿತ್ತೈ ತಕ ತಾ ದಿತ್ತಾಂ ತಕ ತೈ ದಿತ್ತೈ ತಕ ತಾ ದಿತ್ತಾಂ ತಕ ತೈ ದಿತ್ತೈ ತಕ ತಾ ದಿನಕ ದಿನ ತೈ ದಿನಕ ದಿನ ತಾಂ ತಕ ನಕ ದಿನ ದಿನ ತಕ ನಕ ದಿನ ತಾಂ ತಕ ನಕ ತಕ ದಿನ ತಕ ನಕ ದಿನ ತಕ ನಕ ದಿನ ತಾಂ ತಕ ನಕ ದಿನ ದಿನ ತಕ ನಕ ಸತ್ತ ತಕ ದಿನ ತಾಂ ಸತ್ತ ತಕ ದಿನ ತಾಂ ಸತ್ತ ತಕ ದಿನ ತಾಂ ಅಂದದ ಶಿಲೆಯರಡು ನಲಿದಾಡಿದೆ ಅದರ ಪನ್ನೀರ ಪರಿಮಳ ಹೂವಿಡಿದು ಅಂದದ ಶಿಲೆಯರಡು ನಲಿದಾಡಿದೆ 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 ಅಕ್ರೂರ ಮಹಾಪ್ರಭು ಆ ನರ್ತಕರಿಗೆ ಸೂಕ್ತವಾದ ಬಹುಮಾನವನ್ನು ಕೊಡಲು ಕೋಶಾಧ್ಯಕ್ಷನಿಗೆ ತಿಳಿಸು. ಅಪ್ಪಣೆ ಮಹಾಪ್ರಭು. ಶೇಷ ದುರ್ಯೋಧನ ಗುರುದೇವ ಎಲ್ಲರೂ ಕುಶಲವೇ? ಗುರುದೇವ ಹಸ್ತಿನಾವತಿಯಲ್ಲಿ ಎಲ್ಲರೂ ಕುಶಲವಾಗಿರುವರು. ಆದರೆ ನಮಗೂ ಪಾಂಡವರಿಗೂ ಭೀಕರವಾದ ಯುದ್ಧ ಸನ್ನಿಹಿತವಾಗಿರುವುದು ಗುರುದೇವ. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ಬಂದಿರುವೆನು ಗುರುದೇವ. ಏನು ಹೇಳಿದ ದುರ್ಯೋಧನ? ನಿಮಗೂ ಪಾಂಡವರಿಗೂ ಯುದ್ಧವೇ? ಹೌದು. ತೋರಣ ಪಾಂಡವರ ಸೇನ ಮಣ್ಣು ಕಡಿವೆ. ಗುರುದೇವ ಕೈವೆ ತೋರಣ ಪಾಂಡವರ ದೊಯವನ್ನು ಕಡಿವೆ. ರಣದಳ ಬಯಲ ಶಿರಗಳ ಕಡಿವೆ. ಗುರುದೇವ ರಣದಳಗಮರ ಶಿರಗಳ ಕಡಿವೆ. ಚೆಂದಯ ಬಿಡು ಬಿಡು ನೀ ಶಿಷ್ಯ, ಚೆಂದಯ ಬಿಡು ಬಿಡು ನೀ ಶಿಷ್ಯ, ಚೆಂದಯ ಬಿಡು ಬಿಡು ನೀ ಶಿಷ್ಯ. ಶಿಷ್ಯ ದುರ್ಯೋಧನ, ಗುರುದೇವ ನೀನು ಕೃಷ್ಣನ ಬಳಿಗೆ ಹೋಗಿ ಕೃಷ್ಣನ ಬಳಿಗೆ ಹೋದ ವಿಚಾರವೇನಾಯಿತು? ಗುರುದೇವ ಕೃಷ್ಣನು ಅರ್ಜುನನು ಕೃಷ್ಣನನ್ನ ವಹಿಸಿದನು ಗುರುದೇವ. ಕೃಷ್ಣನು ಆ ಪಾಂಡವರ ಪಕ್ಷವನ್ನು ವಹಿಸಿದನೆ. ಹೌದು ಗುರುದೇವ. ಚಿಂತಿಸಬೇಡ ದುರ್ಯೋಧನ, ಒಳ್ಳೆ ಕಾರ್ಯವೇ ಸಾಧಿಸಿಕೊಂಡು ಬಂದಿರುವೆ. ಜಯವು ನಿನಗೆ ನಿಶ್ಚಿತ. ನಮ್ಮ 11 ಅಕ್ಷೋಹಿಣಿ ಸೈನ್ಯವನ್ನು ಅಲ್ಲದೆ ಕೃತವರ್ಮನನ್ನು ಜೊತೆಯಾಗಿ ಕರೆದುಕೊಂಡು ಹೋಗು. ಆಗಬಹುದು ಗುರುದೇವ. ಹೇ ಬಲರಾಮನ ಬದಬಲ ಪರಾಕ್ರಮವನ್ನು ಏ ಕತ್ತಿಯಲ್ಲಿ ದಾರ ಎಳೆದು ನೆನೆಯ ಕೊಡುತ್ತಿರುವೆನು. ರಣರಂಗದಲ್ಲಿ ಬಲರಾಮನ ಪೌರುಷವನ್ನು ಎದರಿಂದಲೇ ಸಾಧಿಸಿ ದುರ್ಯೋಧನ ನಿನಗೆ ಜಯವಾಗಲಿ, ಮಂಗಳವಾಗಲಿ. ಆಗಬಹುದು ಗುರುದೇವ. ನಡೆ ಸುಯೋಧನ ನಡೆ. ಆಗಬಹುದು ಗುರುದೇವ. ಸೈನ್ಯವನ್ನು ಸಿದ್ಧ ಮಾಡಿ ಪಡಿಸು ನಡೆ. ಅಪ್ಪಣೆ ಮಹಾಪ್ರಭು.